ಬರ್ತೀವಿ ಸಿಗಲ್ವ ಮದು ನೀವೆಲ್ಲ ನೀವೆಲ್ಲರೂ ನಿಮ್ಮ ನಿಮ್ಮ ಊರುಗಳಿಗೆ ಹೋಗೋದನ್ನು ತುಂಬಾ ಮಿಸ್ ಮಾಡ್ಕೊಳ್ತೀರ ಅಂತ ನನಗೆ ಗೊತ್ತು. ಹಲೋ ಗೈಸ್, ಗುಡ್ ಮಾರ್ನಿಂಗ್. ಯಾರ್ಯಾರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಈ ಫೀಲಿಂಗ್ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಸೊ ಹಾಗೆ ನನಗೂ ಕೂಡ ಆಫ್ಟರ್ ಲಾಂಗ್ ಟೈಮ್ ನಾನು ನಮ್ಮೂರಿಗೆ ಹೋಗಿದ್ದೆ. ಈ ಒಂದು ಸ್ಟೋರಿ ಅದರ ಬಗ್ಗೆ. ಬಟ್ ಈ ಸಲ ನಾನು ಹೋಗುವಾಗ ಚೂಸ್ ಮಾಡಿದ್ದು ಬೈಕ್ನ, ಕಾರ್ನ. ಇದೇನಿದು ಕಾರಲ್ಲಿ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಡ್ರ ಆ್ಯಕ್ಚುಲ್ ಸ್ಟೋರಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈ ಸ್ಟಾರ್ಟ್ ಆಗುತ್ತೆ ನೋಡಿ. ತೊಯ್ದೋಗಿದೆ ಎಲ್ಲ. ಸೊ ಅಮೃತಾಪುರ ನೋಡ್ತಾ ಇರ್ಬೋದು, ಪುಣ್ಯಕ್ಷೇತ್ರ ಅಮೃತಾಪುರ ಇಲ್ಲೇ ಇರೋದು. ನಮ್ಮೂರ ಹತ್ರ ಇರೋದು ಒಂದು ಕೆರೆ ನೋಡ್ಬೋದು ಯಾವ ಥರ ಇದೆ ಕೆರೆ. ಓಕೆ, ಗಾಡಿ ಕೆಳಗಡೆ ಬೇಸ್ಮೆಂಟಲ್ಲಿ ಇದೆ. ಈಗ ಇನ್ನೊಂದು ಗಾಡಿ ಮೇಲ್ಗಡೆ ಇದೆ. ಆ ಗಾಡಿನ ಮೇಲೆ ನಿಲ್ಲಿಸಿ, ಸಾರಿ, ಆ ಗಾಡಿನ ಕೆಳಗಡೆ ನಿಲ್ಲಿಸಿ ಆಮೇಲೆ ನಾವು ನೋಡಬೇಕು. ಟೈಮ್ ಆಲ್ರೆಡಿ ಇದ್ದು ಕಲ್ತಿ ಆಗೋಗುತ್ತೆ. ಮೋಸ್ಟ್ಲಿ ನಾವು ರೀಚ್ ಆಗೋಷ್ಟೊತ್ತಿಗೆ 7 o'clock 8 o'clock ಆಗುತ್ತೆ ಅಂತ ಅನಿಸ್ತಾ ಇದೆ. ನಾವು ನಮ್ಮ ಮನೆಯಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ನೈಸ್ ರೋಡ್ ಟೋಲು. ಗಾಡಿ ನಂಬರ್ ಹೇಳಿ ಸರ್. 4 ನಂಬರ್ 8534 8534 ನೈಸ್ ರೋಡ್ ಟೋಲಿಂದ ಸೀದಾ ತುಮಕೂರು. ಗಾಡಿ ಓಡಿಸ್ತಾ ಇದ್ದಾರೆ. ನಾವೀಗ ಪ್ಯಾಸೆಂಜರ್ ಆಗಮ ಆಗಮ ಅಂತ ಅಂದ್ಕೊಂಡು ಪ್ಯಾಸೆಂಜರ್ ಕ್ಲೌಡಿ ಕ್ಲೌಡಿ ಇದೆ ವೆದರ್ ನೋಡ್ತಾ ಇರ್ಬೋದು. ಇಲ್ಲಿ ಹೋಟೆಲ್ ಪ್ರಿನ್ಸ್ ಅಂತ ಇದೆಯಲ್ಲ, ಇಲ್ಲಿ ಬಂದು ಟೀ ಕುಡಿದ್ರಿ. ಸೊ ನಾನು ಅವಾಗಲೇ ಹೇಳಿದ್ದಲ್ಲ ಬೈಕಲ್ಲಿ ಹೋಗ್ತಿರೋದು ಅಂತೇಳಿ. ಸೊ ಅದೇ ಈ ಬೈಕು, ಇದು ನನ್ನ 10 ವರ್ಷ ಹಳೆ. ಅನ್ಫಾರ್ಚುನೇಟ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು ಇವಾಗ. ಬರಕ್ತಾ ಇಲ್ಲ ಅಂತ ಇಲ್ಲ, ನಾವೇನು ಮಾಡಿದ್ದೀವಿ ಪ್ಲ್ಯಾನ್ ಮಾಡಿ ರೈನ್ ಕೋಟ್ ತೊಗೊಂಡಿದ್ದೀವಿ, ರೈನ್ ಜಾಕೆಟ್ ತೊಗೊಂಡಿದ್ದೀವಿ. ಇದು ರೈನ್ ಜಾಕೆಟ್ ಹಾಕೊತ ಇದ್ದೀವಿ ಎಲ್ಲರೂ. ಸರ್ ಬ್ಲ್ಯಾಕಿ ರೆಡಿ ಇದೆ, ವಿನಯ್ ರೆಡಿ ಇದ್ದಾರೆ, ನಾನು ರೆಡಿ ಇದ್ದೀನಿ. 8:30 ಹೊರಟ್ವಿ ಆ್ಯಕ್ಚುಲಿ. ಸೊ ಗೆಸ್ ಮಾಡಿ ನೋಡೋಣ ಎಷ್ಟೊತ್ತಿಗೆ ಹೋಗ್ಬೋದು ನಾವು ಅಂತೇಳಿ. ನನ್ನ ಪ್ರಕಾರ 9 o'clock ಹೋಗಿ ರೀಚ್ ಆಗ್ಬೋದು ಅಂತ ಅನಿಸುತ್ತೆ. ಟ್ಯಾಕ್ಸಿ ತುಮಕೂರಲ್ಲೂ ಸಿಕ್ಕ ಬಟ್ಟೆ ಮೋಡ ಆಗಿದೆ, ಮೇ ಬಿ ಮಳೆ ಬರುತ್ತೆ ಅಂತ ಸ್ವಲ್ಪ ಹೊತ್ತಿನಲ್ಲಿ. ಸೊ ಮಳೆ ಬರಲಿ ಬರದೇ ಇರಲಿ, ನಾವು ಎಷ್ಟಲ್ಲಿ ಹೋಗಬೇಕು ಅಷ್ಟೇ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ. ಬಜಾಜ್ ಪಲ್ಸರ್ 150. ಸ್ನೇಹಿತರೆ, ಈ ಬೈಕ್ ಬಂದುಬಿಟ್ಟು 1,000 kilometer ಓಡಿದ್ರು ಈಗಲೂ ಟಾಪ್ ಸ್ಪೀಡ್ 110 ಮುಟ್ಟುತ್ತೆ. ನಾವು ಡಬ್ಬಲಲ್ಲಿ ಓಡಿದ್ರು ನಮಗೆ ಓಡಿಸುವಾಗ ಮಜಾ ಸಖತ್ ಕೊಡ್ತು. ಮಳೆ ಕೂಡ ಬಂತು, ಬಿಸಿಲು ಕೂಡ ಬಂತು, ಸ್ಲಿಪ್ಪರಿ ರೋಡ್ ಕೂಡ ಇತ್ತು, ಬಟ್ ಬೈಕ್ ಮಾತ್ರ ಎಲ್ಲೂ ನಿಲ್ಲಿಸಿಲ್ಲ. ಸ್ಟೇ ಆಗಿದ್ದೀವಿ ಎಲ್ಲರಲ್ಲಿ. ಇವತ್ತು ನಾವು ಗೈಡ್ ಅಂದರೆ ಡೆಸ್ಟಿನೇಷನ್ ರೀಚ್ ಆಗ್ತಿದ್ದೀವಿ. ಇಲ್ಲಿಂದ ಎಲ್ಲೋಡಿಂದ ಸುಮಾರು ಒಂದು 100 kilometer ಆಗುತ್ತೆ ನಮ್ಮೂರು. ಸೊ ಆಲ್ ಇಸ್ ವೆಲ್ ಅಂತ ಹೇಳೋಕ್ಕೆ ನಮಗೊಂದು ಪ್ರಾಬ್ಲಮ್ ಕೂಡ ಬಂದಿತ್ತು. ಅದೇನು ಪ್ರಾಬ್ಲಮ್ ಅಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ ರೋಡಲ್ಲಿ ಬೈಕ್ ಓಡಿಸ್ಕೊಂತ ಹೋಗಿಸ್ಕೊಂತ ನಮ್ಗೆ ಅನ್ನಿಸಿದ ಫೀಲು, ಆ ಒಂದು ಎಂಜಾಯ್ ಮಾಡ್ತಿದ್ದ ಸಮಯ ನಿಜವಾಗ್ಲೂ ಇವಾಗಲೂ ಮರೆಯೋಕ್ಕಾಗಲ್ಲ. ಇನ್ನೂ 10 ಸಲ ಬೇಕಾದರೂ ಅದೇ ಥರ ಹೋಗಿ ಹೋಗ್ಬಿಟ್ಟು ಆ ಬೈಕಲ್ಲಿ ಅಂದರೆ ನಾನು ಹೋಗ್ತೀನಿ. 10 ಸಲ ಯಾಕೆ, 8 ಸಲ ಬೇಕಾದರೂ ಹೋಗ್ತೀನಿ. ಬಿಕಾಸ್ ಐ ಲವ್ ಮೈ ಬೈಕ್, ಐ ಲೈವ್ ರೈಡಿಂಗ್. ಸೊ ಫ್ರೆಂಡ್ಸ್, ಇದೇ ಥರ ನಾನು ಹೋಗ್ತಾ ಇರೋ ಟೈಮಲ್ಲಿ
ನಮ್ಗೆ ಆಕ್ಚುಲಿ ಒಂದು ಪ್ರಾಬ್ಲಮ್ ಕೂಡ ಬಂತು. ಅದೇನಪ್ಪ ಅಂತ ಹೇಳಿದ್ರೆ ನಮ್ಮ ಬೈಕಲ್ಲಿ ಬ್ಲೋ ಕಡಿಮೆ ಆಗಿ ಪಂಚರ್ ಆಗೋಯ್ತು. ಬಟ್ ನೋ ವರೀಸ್, ನಾವು ನಮ್ಮ ಬ್ಯಾಕಪ್ ತೊಗೊಂಬಂದಿದ್ವಿ. ಸೊ ಇಮಿಡಿಯೇಟ್ಲಿ ನಾವು ಏರ್ಫುಲ್ನ ಮಾಡಿಕೊಂಡು ವಾಪಸ್ ನಮ್ಮ ಊರ ಕಡೆಗೆ ಹೊರಟೇ ಬಿಟ್ವಿ. ಎಲ್ಲಿ ಬಂದರೆ ನಾನು ವಾಪಸ್ ಹೋಗ್ಬೇಕಾದ್ರೆ ಬೇಜಾರಾಗುತ್ತೋ, ಎಲ್ಲಿ ಇದ್ದರೆ ನನಗೆ ಯಾವಾಗಲೂ ಆ ಊರಿಗೆ ಹೋಗಬೇಕು ಅಂತ ಅನಿಸುತ್ತೋ, ಅದೇ ನಮ್ಮೂರು. ಎಲ್ಲೇ ಇದ್ರೂ ನಮ್ಮೂರಿನ ನೆನಪು ಮಾತ್ರ ನನಗೆ ಯಾವಾಗಲೂ ಬಿಡೋದೇ ಇಲ್ಲ. ಅಷ್ಟು ಇಷ್ಟಪಡ್ತೀನಿ ನಾನು ನಮ್ಮೂರನ್ನ. ನಮ್ಮೂರಿನ ಹಸಿರು ಗ್ರೀನು, ಆ ತುಂಬಿದ ಕೆರೆ, ಆ ತಂಗಾಳಿ, ಆ ಪರಿಸರದ ಮಧ್ಯದಲ್ಲಿ ಬದುಕೋದೇ ಒಂಥರ ಖುಷಿ. ಇದೆಲ್ಲದರ ಮಧ್ಯದಲ್ಲಿ ನಾವು ಸ್ವಲ್ಪ ಬಿಡುವು ಮಾಡಿಕೊಂಡು ನಮ್ಮ ಅಜ್ಜಿ ಊರಿಗೆ ಹೋದ್ವಿ. ತುಂಬ ದಿನ ಹೋಗಿದ ಮೇಲೆ ನಾವು ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ. ನಿಮಗೇನಾದರೂ ಜೀವನದಲ್ಲಿ ನೀವು ಎಷ್ಟು ದೊಡ್ಡವರಾಗಿದ್ದೀರಾ, ಎಷ್ಟು ಬೆಳೆದಿದ್ದೀರಾ ಅಂತ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಬಾಲ್ಯದ ನೆನಪುಗಳನ್ನ ನೆನೆಸ್ಕೊಳ್ಳಿ. ಒಂದೊಂದು ಸಲ ಒಂದೊಂದು ಮೆಟ್ಲು ಹತ್ತೋದಕ್ಕೆ ಕಷ್ಟಪಡ್ತಾ ಇದ್ದಿದ್ದೆ ನಾನು. ಇವತ್ತು ಎರಡು ಮೆಟ್ಲು ಒಂದೇ ಸಲ ಹತ್ತುತ್ತೀನಿ, ಆದರೆ ಆ ಬಾಲ್ಯ ವಾಪಸ್ ಬರೋದಿಲ್ಲ. ಈ ಕಟಾನದಲ್ಲಿ ಇಟ್ಕೊಂಡು ಹತ್ಕೊಂಡು ಆಟ ಆಡಿದ ನೆನಪು ಯಾವತ್ತೂ ಮರೆಯೋಕ್ಕೆ ಆಗಲ್ಲ. ನಾನು ನಮ್ಮ ಅಜ್ಜಿ ಊರನ್ನ ತುಂಬ ತುಂಬ ಸುಂದರ ದಿನಗಳನ್ನ ಕಳೆದಿದ್ದೀನಿ. ನಾನು ನಮ್ಮ ಅಜ್ಜಿ ಊರಲ್ಲಿ ತುಂಬ ತುಂಬ ಸುಂದರ ದಿನಗಳನ್ನ ಕಳೆದಿದ್ದೀನಿ. ನಿಮಗೂ ಏನಾದರೂ ನಿಮ್ಮ ಅಜ್ಜಿ ಊರು ಅಥವಾ ನಿಮ್ಮ ತಾತನೂರು ಇಷ್ಟೇ ಮೆಮೊರಿಯಬಲ್ ಆಗಿ, ಇಷ್ಟೇ ಸ್ವೀಟಾಗಿ ಇಷ್ಟೇ ಸ್ವೀಟ್ ಮೆಮೊರೀಸಲ್ಲಿ ನೆನಪಿದ್ರೆ ನೀವು ಕೂಡ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಮತ್ತು ಇಷ್ಟೆಲ್ಲ ನೋಡಿದ ಮೇಲೆ ನಿಮಗೆ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡಿ. ಇದೇ ಥರ ವಿಡಿಯೋ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೋಬೇಕು ಅನಿಸಿದ್ರೆ ಹಂಚ್ಕೊಳ್ಳಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಾನು ಮಾಡಿದ್ದು ಕೇವಲ ನನಗೆ ಮತ್ತು ನನ್ನ ಬೈಕ್ ಮಧ್ಯದಲ್ಲಿರೋ ಒಂದು ಅಪೂರ್ವ ಬಾಂಡ್ಗೋಸ್ಕರ. ಅಷ್ಟು ಇಷ್ಟಪಡ್ತೀನಿ ನಾನು ನನ್ನ ಬೈಕ್ನ, ತುಂಬ ತುಂಬ ಇಷ್ಟಪಡೋಂಥ ಒಂದು ಮೊದಲನೇ ವಸ್ತು ನನ್ನ ಲೈಫಲ್ಲಿ ಬಂದಿದ್ದು ಅಂದರೆ ಈ ಒಂದು ಬೈಕ್. ಸೊ ದಿಸ್ ವಿಡಿಯೋ ಇಸ್ ಡೆಡಿಕೇಟೆಡ್ ಟು ಆಲ್ ಬೈಕ್ ಲವರ್ಸ್ ಹೂ ಆಲ್ ಬಾಟ್ ದೇರ್ ಫಸ್ಟ್ ಬೈಕ್ ವಿತ್ ಇಸ್ ಓನ್ ವಿತ್ ದೇರ್ ಓನ್ ಅರ್ನ್ ಮನಿ. ಥ್ಯಾಂಕ್ ಯು, ಸಿ ಯು ನೆಕ್ಸ್ಟ್ ವಿಡಿಯೋ.